ನಮಸ್ಕಾರ. ಸಮಸ್ತ ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮಂಜುನಾಥ್ ಡಿ ನಾಯಕ್. ಮುಂಜಾನೆ ಮಂಜು ಎಷ್ಟೋ ಜನಕ್ಕೆ ಸಂತಸವನ್ನು ತಂದರೆ, ಆ ಮುಂಜಾನೆ ಮಂಜು, ಮಧ್ಯಾಹ್ನದ ಸುಡುವ ಬಿಸಿಲು ಹಾಗೂ ಧೂಳು, ಮಳೆ ಇಲ್ದಿರೋದ್ರಿಂದ ಧೂಳು ಎಲ್ಲ ಕಡೆ. ಸೊ ಮಕ್ಕಳು, ವೃದ್ಧರು, ಹಿರಿಯರಿಗೆ ಎಲ್ಲರಿಗೂ ಕೂಡ ಜ್ವರ, ನೆಗಡಿ, ಕೆಮ್ಮು, ಉಪ್ಸ ಪ್ರಾರಂಭ ಆಗ್ತಾ ಇದೆ ಈ ಒಂದು ವಾತಾವರಣದಿಂದ. ಅದಕ್ಕೆ ಮನೇಲಿ ಏನ್ ಮಾಡ್ಕೋಬಹುದು? ಜ್ವರ ಬಂದಲ್ಲಿ ಮಕ್ಕಳಿಗೆ ಮೊದಲು ವಿಶ್ರಾಂತಿ ಕೊಡಬೇಕು. ಸೊ ಒಂದು ಬೆಸ್ಟ್ ರೆಮಿಡಿ, ಜ್ವರ ಹೋಗ್ಬೇಕು, ತುರ್ತಾಗಿ ಬೇರ್ಬೇಕು ಅಂದ್ರೆ ಬೆಳ್ಳುಳ್ಳಿಯನ್ನ ತುಳಸಿಯ ಜೊತೆ ಜಜ್ಜಬೇಕು. ಚೆನ್ನಾಗಿ ಜಜ್ಜಿ ಅದರ ರಸ ಏನಿದೆ ಅದನ್ನ ಒಂದು ಚಮಚ ಮಕ್ಕಳಿಗೆ ಕೊಡಬೇಕು. ಸ್ವಲ್ಪ ಜೇನುತುಪ್ಪ ಅಥವಾ ಹಾಗೆ ಕೊಡೋದ್ರಿಂದ ಸ್ವಲ್ಪ ಖಾರ ಅನ್ಸ್ಬೋದು, ಸ್ವೆಟ್ ಆಗ್ತಾರೆ, ಬೇಗ ಬೇರ್ತಾರೆ. ಅದಕ್ಕೆ ಬೇಕಾದ್ರೆ ಸ್ವಲ್ಪ ಶುಂಠಿಯ ರಸನ ಕೂಡ ಹಾಕ್ಬೋದು. ಎರಡನೆಯದು ಕೆಮ್ಮಿಗೆ ಏನ್ ಮಾಡ್ತೀರಾ? ಮಕ್ಕಳಂತೂ ಕಷಾಯ ತಗೊಳ್ಳಲ್ಲ. ಕೆಮ್ಮು ಎರಡು ಥರದ, ಒಂದು ಒಣ ಕೆಮ್ಮು, ಒಂದು ಕಫ ಭರಿತ ಕೆಮ್ಮು. ಈ ಒಣ ಕೆಮ್ಮಿನಲ್ಲಿ ಏನ್ ಮಾಡ್ತೀರಾ ಅಂದ್ರೆ ಏಲಕ್ಕಿ ಸ್ವಲ್ಪ ಪುಡಿ ಮಾಡಬೇಕು. ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಕಾಳು ಮೆಣಸು, ಒಂದು ಚಮಚ ಶುಂಠಿಯ ರಸ, ಒಂದು ಚಮಚ ತುಳಸಿ ರಸ, ಅದಕ್ಕೆ ಜೇನುತುಪ್ಪ ನೆಕ್ಸೋದ್ರಿಂದ ತುರ್ತಾಗಿ ಕೆಮ್ಮು ಕಡಿಮೆ ಆಗುತ್ತೆ. ಕಫ ಭರಿತ ಕೆಮ್ಮಿನಲ್ಲಿ ಹೆಚ್ಚಾಗಿ ಏನು ಚಿಕಿತ್ಸೆ ಮಾಡದಿದ್ರೇನೆ ಒಳ್ಳೆಯದು. ತುಳಸಿ ರಸ ಒಂದು ಚಮಚ ಜೇನುತುಪ್ಪ ಕೊಟ್ಟರೆ ಸಾಕು. ಇದರಿಂದ ಕಫಭರಿತ ಕೆಮ್ಮು ಕಡಿಮೆ ಆಗುತ್ತೆ. ಆಮೇಲೆ ಹಿರಿಯರಲ್ಲಿ ಏನು ಮಾಡ್ಬೋದು ಕಷಾಯ ಜ್ವರಕ್ಕೆ ಅಂದರೆ, ತುಳಸಿ 8 ರಿಂದ 10 ಎಲೆ, ಒಂದು 4 ರಿಂದ 5 ಇಪ್ಲಿ, ಒಂದು ಸ್ವಲ್ಪ ಶುಂಠಿ, ಆಮೇಲೆ ಒಂದು ಅರ್ಧ ಚಮಚ ಜೀರಿಗೆ, ಆಮೇಲೆ ಅಮೃತ ಬಳ್ಳಿಯ ಕಾಂಡ, ಇದನ್ನೆಲ್ಲ ಹಾಕಿ ಒಂದು 400 ml ನೀರಿಗೆ 100 ml ಇಳಿಸಿ 50 ml ಬೆಳಗ್ಗೆ 50 ml ಸಂಜೆ ತಗೊಂಡ್ರೆ ಜ್ವರ ತಕ್ಷಣವೇ ನಿಯಂತ್ರಣಕ್ಕೆ ಬರುತ್ತೆ. ಇದರ ಜೊತೆಯಲ್ಲಿ ಕೆಮ್ಮಿಗೆ ನಾ ಹೇಳ್ದಂಗೆ ಮಕ್ಕಳಿಗೆ ಹೇಳದಂತ ಒಂದು ಮನೆ ಮದ್ದನ್ನೇ ಮಾಡಬಹುದು. ಇಲ್ಲವಾದಲ್ಲಿ ಸ್ವಲ್ಪ ಕಹಿ ಇದ್ರೂ ಸರಿನೇ ನಾವು ತಗೋತೀವಿ ಅಂದ್ರೆ 2 ಥರ ಇರುತ್ತೆ. ಒಂದು ಗಂಟ್ಲು ನೋವು, ಜೇನುತುಪ್ಪ, ತುಳಸಿ ರಸ ನೆಕ್ಕಬಹುದು. ಅಥವಾ ಕಾಳು ಮೆಣಸು, ಸ್ವಲ್ಪ ಖಾರವಾಗಿರೋದು, ಸ್ವಲ್ಪ ಕಾಳು ಮೆಣಸನ್ನ ಒಂದು ಸ್ವಲ್ಪ ದೊಡ್ಡ ಪತ್ರೆ ಎಲೆ ರಸದ ಜೊತೆ ಸ್ವಲ್ಪ ಜೇನುತುಪ್ಪ ಕಲಸಿ ನೆಕ್ಕೋದ್ರಿಂದ ಕೆಮ್ಮು ಕೂಡ ನಿವಾರಣೆ ಆಗುತ್ತೆ. ತಲೆನೋವಿದ್ರೆ ಶುಂಠಿಯನ್ನ ಲೇಪ ಮಾಡಿ ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಇದಲ್ಲದೆ ಬರೀ ಅಮೃತ ಬಳ್ಳಿಯ ಕಷಾಯ ಕುಡಿದ್ರೆ ಸಾಕು, ಜ್ವರ ಕಡಿಮೆ ಆಗುತ್ತೆ. ಅಂದ್ರೆ ಕಾಂಡ ಇಷ್ಟಿರಬೇಕು, ಜಜ್ಜಬೇಕು, 4 ಲೋಟ ನೀರು 1 ಲೋಟ ಇಳಿಸಿ ಫಿಲ್ಟರ್ ಮಾಡಿ ಸ್ವಲ್ಪ ತುಳಸಿಯಲ್ಲಿ ಒಂದು 4-5 ಹಾಕಿ ಕುದಿಸಿ ಈಗೂ ಕೂಡ ತಗೋಬಹುದು. ನಿಮ್ಗೆ ಬೇರೆ ಸಾಮಗ್ರಿ ಎಲ್ಲ ಇಪ್ಲಿ ಎಲ್ಲ ಸಿಕ್ಕಿಲ್ಲ ಅಂದ್ರೆ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ತಗೊಳ್ಳೋದ್ರಿಂದ ಜ್ವರ ನಿಯಂತ್ರಣಕ್ಕೆ ಬರುತ್ತೆ. ಆಮೇಲೆ ಈ ಒಂದು ಸಮಯದಲ್ಲಿ ಕಾಯಿಲೆ ಇನ್ನೊಬ್ಬರಿಗೆ ಮನೇಲಿ ದೊಡ್ಡ ಮಗ ಇದನ್ನು ಚಿಕ್ಕ ಮಗ ಬರ್ಬೋದು ಅಂದ್ರೆ ಐಸೋಲೇಟ್ ಮಾಡಬೇಕು, ಅವ್ರನ್ನ ಪ್ರತ್ಯೇಕ ಕೊಠಡಿಯಲ್ಲಿ ಇರಿಸ್ಬೇಕಾಗತ್ತೆ. ಅದ್ರ ಜೊತೆ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಬೇಕು. ಹೇಗೆ? ಅರಶಿಣದ ಹಾಲಿಗೆ ಒಂದು ಚಿಟಿಕೆ ಅರಶಿನ, ಒಂದು ಕಾಳು ಮೆಣಸು, ಹಾಲನ್ನ ಕುದಿಸಿ ಕೊಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಪಪ್ಪಾಯ, ವಿಟಮಿನ್ ಸಿ, ಅದನ್ನ ಕೊಡಿ. ದಿನನಿತ್ಯ ಸೇಬನ್ನ ಕೊಡಿ. ಆಮೇಲೆ ಡ್ರೈ ಫ್ರೂಟ್ಸ್ ಅನ್ನ ಕೊಡಿ, ವಿಟಮಿನ್ ಇ ಇರುತ್ತೆ ಹೆಚ್ಚಾಗಿ ಇದರಲ್ಲಿ. ಆಮೇಲೆ ಏನೇನು ಸೀಸನಲ್ ಫ್ರೂಟ್ಸು, ಹಣ್ಣು, ತರಕಾರಿಗಳು ಸಿಗ್ತಾವೆ ಅದನ್ನೆಲ್ಲ ಮಕ್ಳಿಗೆ ಕೊಡಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಆಮೇಲೆ ಸಾದಷ್ಟು ಬಿಸಿ ನೀರು ಆ ಥರ ಈ ಥರ ಅಂತೆಲ್ಲ ಮಕ್ಳಿಗೆ ಎಲ್ಲ ಥರದಂಥ ಪದಾರ್ಥಗಳು ಕೊಡಿ. ಆದರೆ ಸಿಹಿ ಪದಾರ್ಥ ಕೊಡಬೇಡಿ, ಐಸ್ ಕ್ರೀಮ್ ಕೊಡಬೇಡಿ, ಮೊಸರನ್ನ ಈ ಒಂದು ಥಂಡಿ ವಾತಾವರಣದಲ್ಲಿ ಕೊಡೋಕ್ಕೆ ಹೋಗಲೇಬೇಡಿ ವೀಕ್ಷಕರೇ. ಬಹುಶಃ ನನ್ನ ಈ ಸಂಚಿಕೆ ತಮಗೆ ಉಪಯೋಗ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಆರೋಗ್ಯದ ಸಮಸ್ಯೆ ಬಗ್ಗೆ ಮಾತಾಡ್ತೀನಿ. ಆ ಸಂಚಿಕೆ ವೀಕ್ಷಿಸಬೇಕಾದ್ರೆ ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನಲ್ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.